ಹೆಸರಣ್ಣ? ರವಿ. ಸುಮಾರು ಎಷ್ಟು ವರ್ಷದಿಂದ ಉದಯರಂಗಲ್ಲಿ 40 ವರ್ಷ ಆಯ್ತು. ಇಲ್ಲಿ ನಾ ಕೆಲಸ ಮಾಡಿ ಕಂಡಕ್ಟ್ರು, ಡ್ರೈವರ್, ಆಲ್ ರೌಂಡ್. ಅಣ್ಣ ನಿಮ್ಗೆ ಏನು ಅನ್ಸುತ್ತಣ್ಣ ಉದಯರಂಗಲ್ಲಿ ಕೆಲಸ ಮಾಡಿ? ಇಲ್ಲಿ ಬಿಟ್ಟು ಬೇರೆ ಕಡೆ ಮಾಡೋಕ್ಕೆ ಇಷ್ಟ ಇಲ್ಲ. ನಮಗೆಲ್ಲ ಸಾಕ್ತಾ ಇರೋದು ಇಲ್ಲೇ ಸಾಕ್ತಾ ಇರೋದು ಈ ಕಂಪ್ನಿದೆ. ಮತ್ತೆ ನೀವು ಯಾವ್ದೆಲ್ಲ ರೂಟ್ಸ್ ಮಾಡಿದ್ದೀರಾ ಅಣ್ಣ? ಒಟ್ಟು ಎಲ್ಲ ರೂಟ್ ಮಾಡಿದ್ದೀನಿ. ಹೈದರಾಬಾದ್, ಬಾಂಬೆ ರೂಟು ಎಲ್ಲ ಹೊಡಿದ್ದೀನಿ. ಬಿಜಾಪುರ, ರಾಯಚೂರು, ಗುಲ್ಬರ್ಗ ಎಲ್ಲ ಕಡೆ ಹೋಗಿದ್ದೀನಿ. ಓಕೆ. ಡ್ರೈವರ್ ಕೆಲಸ ಕಲಿತಾಗ ಆ ಕಡೆ ಎಲ್ಲ ಹೋಗಿದ್ದೀನಿ. ಈಗ ಉದಯರಂಗ ಬಿಟ್ಟು ಬೇರೆ ಕಡೆ ಹೋಗಲ್ಲ. ಓಕೆ. ಇಲ್ಲಿಂದ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ದೊಡ್ಡಿ, ಮಳವಳ್ಳಿ, ಕೊಳ್ಳೇಗಾಲ, ನಾನೂರು, ಎಲೆಮಳ, ಕೌದಳ್ಳಿ, ಬೆಟ್ಟ, ಬೈಪಾಸ್. ಈಗ ಆ ಕಡೆಯಿಂದ ಬರ್ತಾ ಬೈಪಾಸ್, ಈ ಕಡೆಯಿಂದ ಹೋಯ್ತಾ ಮಾಮೂಲಿ ಚನ್ನಪಟ್ಟಣ, ರಾಮನಗರ. ಆ ಕಡೆಯಿಂದ ಮದ್ದೂರು ಬಿಟ್ರೆ ಸೀದಾ ಬೆಂಗಳೂರೇ. ತುಂಬಾ ಥ್ಯಾಂಕ್ಸ್ ಅಣ್ಣ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ. ನಿಮ್ಮ ಹೆಸರಣ್ಣ? ಶಿವಕುಮಾರ್ ಅಂತ. ಸುಮಾರು ಎಷ್ಟು ವರ್ಷದಿಂದ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಇದೆ ಅಣ್ಣ ನಿಮಗೆ? ನಮಗೆ 18 ವರ್ಷ ಅಣ್ಣ. 18 ವರ್ಷ. ನೀವು ಯಾವ್ದೆಲ್ಲ ರೂಟು ಡ್ಯೂಟಿ ಮಾಡಿದ್ದೀರಾ? ಮಾದೇಶ್ವರ ಬೆಟ್ಟ, ಬೆಂಗಳೂರು. ಓಕೆ. ಜಲಿಪಾಳ್ಯ, ಬೆಂಗಳೂರು. ಓಕೆ. ಜಲಿಪಾಳ್ಯ, ಮೈಸೂರು. ಓಕೆ. ಎಲ್ಲ ಮಾಡಿದ್ದೀವಿ ಅಣ್ಣ. ಮತ್ತೆ ಈ ಬಸ್ಸು ರೂಟ್ ಏನು, ಟೈಮಿಂಗ್ ಏನು ಹೇಳೋಣ? ಫಸ್ಟ್ 4:15 ಬಿಡ್ತೀವಿ ಬೆಂಗಳೂರಿಂದ. 10:15 ಬೆಟ್ಟ ಹೋಗ್ತೀವಿ. ಮದ್ದೂರು, ಮಳವಳ್ಳಿ, KM ದೊಡ್ಡಿ, ಓಕೆ, ಮತ್ತೆ ಕೊಳ್ಳೇಗಾಲ, ಓಕೆ, ಅನೂರು, ಓಕೆ, ಕೌದಳ್ಳಿ, ಯಲ್ಲಮಾಳ, ಬೆಟ್ಟ. ಅಣ್ಣ ಮತ್ತೆ ರಿಟರ್ನ್ ಅಲ್ಲಿ ಎಷ್ಟೊತ್ತಿಗೆ ಬಿಡ್ತೀರಾ ಅಣ್ಣ ನೀವು? ಅಲ್ಲಿ 12 ಗಂಟೆ ಬಿಡ್ತೀವಿ. ಮತ್ತೆ ಇಲ್ಲಿ ರೀಚಿಂಗ್ ಟೈಮ್? 4:05. ಅಣ್ಣ ಟಿಕೆಟ್ ರೇಟ್ ಎಷ್ಟಿದೆ? 240 ರೂಪಾಯಿ. 240 ರೂಪಾಯಿ. ಓಕೆ. ಮತ್ತೆ ಇಷ್ಟು ವರ್ಷದಿಂದ ಉದಯರಂಗಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಏನು ಅನ್ಸುತ್ತೆ? ಖುಷಿ ಆಗ್ತಾ ಇದೆಯಾ? ಹೆಂಗಿದೆ? ನಾವು ಮಾಡ್ತೀವಣ್ಣ, ನಾವು ಮಾಡಲೇಬೇಕು, ಕೆಲಸ ಮಾಡೇ ಮಾಡ್ತೀವಿ. ನಿಮ್ಗೆ ಖುಷಿ ಆಗಿದೆಯಾ ಅಂತ? ಖುಷಿಯಾಗಿದ್ದೀವಣ್ಣ. ಓಕೆ ಓಕೆ. ಮತ್ತೆ ನಮ್ಮ ಉದಯರಂಗಲ್ಲಿ ಯಾವ ರೂಟ್ ಎಲ್ಲ ಬಸ್ಸಸ್ ಇದೆಯಾ? ಬಾಗಲವಾಡಿ ನಗರ ಇದೆ. ಓಕೆ. ನರಸೀಪುರ, ಬೆಂಗಳೂರು ಇದೆ. ಓಕೆ. ಅನೂರು ಬೆಟ್ಟ ಇದೆ. ಓಕೆ. ಅನೂರು ಟು ಬೆಂಗಳೂರು ಇದೆ. ಆಳವಾಡಿ ಬೆಂಗಳೂರು ಇದೆ. ಓಕೆ. ತಲಕಾಡು ಬೆಂಗಳೂರು ಇದೆ. ಬೆಳಕೋಡಿ ಬೆಂಗಳೂರು ಇದೆ. ಗೌರಿಬಿದನೂರು ಬೆಂಗಳೂರು ಇದೆ. ಗೌರಿಬಿದನೂರು ಬೆಂಗಳೂರು ಇದೆ. ತುಂಬಾ ಥ್ಯಾಂಕ್ಸ್ ಅಣ್ಣ ಮಾಹಿತಿ ಕೊಟ್ಟಿದ್ದಕ್ಕೆ. ಥ್ಯಾಂಕ್ ಯು ಸರ್.